ಹೆಸರು ತುಳಸಿ ಮಧ್ವೇಶ ತಂತ್ರಿ ಅಂತ. ಕಳೆದ 10 ವರ್ಷಗಳಲ್ಲಿ 25 ಲಕ್ಷ ಬತ್ತಿಗಳನ್ನ ದೇವರಿಗೆ ಸಮರ್ಪಿಸಿದ್ದಾರೆ. 74ರ ಹರೆಯದಲ್ಲೂ ದೇವರ ಸೇವೆಯಲ್ಲಿ ತೊಡಗಿರುವಂತಹ ಇವರ ವಿಶೇಷತೆ ಏನು, ಬನ್ನಿ ನೋಡ್ಕೊಂಬರೋಣ. ಸಮರ್ಪಣೆ ಮಾಡುವುದರಲ್ಲೇ ಧನ್ಯತಾ ಭಾವವನ್ನ ಪಡೆಯುತ್ತಿರುವಂತಹ ತುಳಸಿ ತಂತ್ರಿ ಅವರಿಗೆ ಇದೆಲ್ಲ ಹೇಗೆ ಸಾಧ್ಯವಾಯ್ತು, ಬನ್ನಿ ಅವ್ರ ಬಾಯಲ್ಲೇ ಕೇಳೋಣ. 96ನೇ ಇಸ್ವಿಯಲ್ಲಿ ನಂಗೆ 3ನೇ ಸರ್ತಿ ಹಾರ್ಟಿಗೆ ಆಪರೇಷನ್ ಆಯ್ತು. ಅದಕ್ಕಿಂತ ಮೊದಲು 2 ಸರ್ತಿ ಆಗಿತ್ತು, 3ನೇ ಸರ್ತಿ ಆಗಾಯ್ತು. ಆಗುವಾಗ ಆಸ್ಪತ್ರೆಯಲ್ಲಿ ನನ್ನ ಪಕ್ಕದ ಬೆಡ್ಡಿನಲ್ಲಿ ಇದ್ದೊಬ್ಬರು, ಯಾರೋ ಕೆಮ್ಮಣ್ಣಾಚಾರ್ಯ ಬಾಧ್ಯರು ಹೇಳುವವರು ಇದ್ರು, ನಂಗೆ ಅವ್ರ ಹೆಸರೆಲ್ಲ ಗೊತ್ತಿಲ್ಲ. ಈಗ ಒಬ್ಬರು ಅಜ್ಜಿ ಇದ್ರು ಆಸ್ಪತ್ರೆಯಲ್ಲಿ, ಅವ್ರು ಈಗ ಹೇಳಿದ್ರು ನಾವು ಕೃಷ್ಣಮಠಕ್ಕೆ 1 ಲಕ್ಷ ಭರ್ತಿ ಮಾಡಿ ಕೊಟ್ಟಿದ್ದೇನೆ ಅಂತೇಳಿ ಒಂದು ಮಾತು ಹೇಳಿದ್ರು. ಅದು ನನಗೆ ಅನಿಸ್ತು ನಾನು ಯಾಕೆ ಮಾಡಬಾರ್ದು, ಅವರು ಅಷ್ಟು ಹಿರಿಯರು, ಅವರು ತಾನು ಮಾಡಿಸಿ ಕೊಟ್ಟಿದ್ದೇನೆ ಹೇಳುವಾಗ ಹಾಗಾದ್ರೆ ಬತ್ತಿ ತಗೊಳ್ತಾರೆ ಕೃಷ್ಣಮಠದಲ್ಲಿ, ನಾನು ಕೊಡ್ತೇನೆ ಅಂತ ಮನಸ್ಸಲ್ಲಿ ಎಣ್ಕೊಂಡೆ. ಎಣಿಸಿ ಆಮೇಲೆ ಶುರು ಮಾಡಿದ್ವಿ ಚುರುಚುರಿ. 97ನೇ ಇಸವಿಯಿಂದ ಸ್ವಲ್ಪ ಸ್ವಲ್ಪ ಬತ್ತಿ ಮಾಡಿ ಶುರು ಮಾಡಿ, ಆಮೇಲೆ ಒಟ್ಟು ಮಾಡಿ 97ನೇ ಇಸವಿಯಲ್ಲಿ ಸೋದ ಸ್ವಾಮಿಗಳ ಪರ್ಯಾಯದಲ್ಲಿ ಹಿರಿಯ ಸ್ವಾಮಿಗಳಿರುವಾಗ ಅವರಿಗೆ ಹೋಗಿ ಅಲ್ಲಿ ಮಠದಲ್ಲಿ ಕೊಟ್ಟೆವು. 1 ಲಕ್ಷ ಬತ್ತಿ ಹೇಳಿದ್ರೆ ದೊಡ್ಡ ಕಟಾರದಲ್ಲಿ ಫುಲ್ ಆಯ್ತು ಮಾಡಿಟ್ಟದ್ದು, ಅವರಿಗೆ ಬಹಳ ಖುಷಿ ಆಯ್ತು. ಅದಕ್ಕೆ ಸ್ವಲ್ಪ ಎಣ್ಣೆ ಕೊಡಿ, ಎಣ್ಣೆ ದೊಡ್ಡು ಅಂತ ಹೇಳಿ ತಗೊಂಡ್ರು. ಕೃಷ್ಣಾರ್ಪಣೆ ಬಿಡಿಸಿದ್ರು, ಆಮೇಲೆ ಅದೇ ಒಂದು ಹವ್ಯಾಸ ಆಯ್ತು ನನಗೆ ಬತ್ತಿ ಮಾಡುದೆ. ಇವರು ಮಾಡುತ್ತಿರುವಂತಹ ಉಚಿತವಾದ ಈ ವಿಶಿಷ್ಟ ಸೇವೆಗೆ ಇಂದಿಗೆ 10 ವರ್ಷಗಳು ಸಂದಿದ್ದು 25 ಲಕ್ಷಕ್ಕೂ ಅಧಿಕ ಬತ್ತಿಗಳನ್ನ ಉಚಿತವಾಗಿ ಸಮರ್ಪಣೆ ಮಾಡಿದ್ದಾರೆ. ಈಗ 10 ವರ್ಷದಿಂದ ಕಾಯಂಬಾಗಿ ದಿವಸ ಕಡಿಮೆ ಅಂದರೆ 600 ಬತ್ತಿ ಮಾಡ್ತೇನೆ ದಿವಸ. ಇನ್ನು ವಾರಕ್ಕೆ 4,000 ಆಗುತ್ತದೆ ಅಂತ ಹೇಳಿ ನನ್ನ ಯೋಚನೆ. ಈಗ ನಾಡಿದ್ದು 17ನೇ ತಾರೀಕು ಸೋಮವಾರ ದಿವಸ ಕಂಬೂರು ಮಠಕ್ಕೆ ಈಗ ತಾಳ ಮಾಡಿದ 1 ಲಕ್ಷ ಬತ್ತಿಯನ್ನು ಕೊಡ್ತೇವೆ ಮಠದಲ್ಲಿ. ಅವ್ರ ಹತ್ರ ಹೇಳಿದ್ದೇವೆ, ಮಳೆಗಳು ಅಳಿಯ ಮೊಮ್ಮಗ ಬರ್ತಾರೆ ಅಲ್ಲಿ ಬತ್ತಿ ಕೊಟ್ಟು ಬರ್ತೇವೆ. ಇದು ನನ್ನ ಮನಸ್ಸಮಾಧಾನಕ್ಕೆ ನಾನು ಮಾಡೋದು ಬತ್ತಿ. ಮತ್ತೆ ಕೆಲವರೆಲ್ಲ ಬಂದು ನೀವು ಮಾಡಿದ ಬತ್ತಿ ನಮಗೆ ಬೇಕು, ನೀವು ಇಷ್ಟು ದೇವರಿಗೆ ಹೇಳಿ ಮಾಡ್ತೀರಿ, ದೇವರ ಹಾಡು ಹೇಳ್ಕೊಂಡು ನೀವು ಮನಸ್ಸಿನಲ್ಲಿ ಆದರೂ ಹೇಳ್ಕೊಂಡು ಮಾಡ್ತೀರಲ್ವೋ, ನಮಗೆ ನಿಮ್ಮ ಬತ್ತಿ ಒಳ್ಳೇದಾಗ್ತದೆ, ಬತ್ತಿ ಏನು ಕರಟುವುದಿಲ್ಲ ದೀಪ ಹಚ್ಚಿದ್ರೆ, ನಮಗೆ ಬತ್ತಿ ಬೇಕು ಬೇಕು ಅಂತೇಳಿ ಕೇಳಿ ತಗೊಂಡು ಹೋಗ್ತಾರೆ. ಇದುವರೆಗೂ ಉಡುಪಿ ಕೃಷ್ಣಮಠ, ಪಣಿಯಾಡಿ ಅನಂತ ಪದ್ಮನಾಭ ದೇವಸ್ಥಾನ, ಕಡಿಯಾಳಿ ದೇವಸ್ಥಾನ, ಶಾರದಾಂಬ ದೇವಸ್ಥಾನ, ಅನಂತೇಶ್ವರ, ರಾಘವೇಂದ್ರ ಸ್ವಾಮಿಗಳ ಮಠ, ಹೀಗೆ ಹಲವಾರು ದೇವಸ್ಥಾನಗಳಿಗೆ ಉಚಿತವಾಗಿ 1 ಲಕ್ಷ ಬತ್ತಿಯನ್ನು ಸಮರ್ಪಣೆ ಮಾಡಿದ್ದು, ಈ ಬಾರಿ ಇದೇ ಫೆಬ್ರವರಿ 17ರಂದು ಆದಿ ಉಡುಪಿಯ ಕಂಗೂರು ಮಠಕ್ಕೆ 1 ಲಕ್ಷ ಬತ್ತಿಯ ಸೇವೆಯನ್ನು ನೀಡಲಿದ್ದಾರೆ. ಜೀವನದಲ್ಲಿ ಎಲ್ಲ ಸುಖ ಸಂಪತ್ತುಗಳಿದ್ದರೂ ನೆಮ್ಮದಿಯನ್ನು ಹುಡುಕುವ ಮನುಷ್ಯ ಮನಸ್ಸಿಗೆ ತೃಪ್ತಿ ನೀಡುವಂತಹ ಕೆಲಸವನ್ನು ಮಾಡುವುದನ್ನೇ ಮರೆತು ಬಿಡ್ತಾನೆ. ಅನಾರೋಗ್ಯದ ನಡುವೆಯೂ 1 ಲಕ್ಷ 1 ಲಕ್ಷ ಬತ್ತಿಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ಅದರಲ್ಲೇ ನೆಮ್ಮದಿಯನ್ನು ಹೊಂದುತ್ತಿರುವಂತಹ ತುಳಸಿ ತಂತ್ರಿಯವರು ನಿಜವಾದ ಸುಖ ಜೀವನವನ್ನು ಅನುಭವಿಸುತ್ತಿದ್ದಾರೆ.